ಅವ್ರು ಬ್ರೇಕ್ಫಾಸ್ಟ್ ಮಾಡಿದ್ರೆ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಮೀಟಿಂಗ್ ಆಗಿದೆ ಸರ್. ಮೀಟಿಂಗ್ ಅವ್ರು ಏನು ಮಾಡ್ತಾರೆ ಅವ್ರಿಗೆ ಅದು ಹೇಳೋದು ಸರ್. ತಪ್ಪಿವೆಲ್ಲ ಇವೆಲ್ಲ ಇಲ್ಲ ನೋಡಿ ಅವ್ರು ಅಲ್ಲಿ ಮೀಟಿಂಗ್ ಮಾಡ್ಯಾರ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಹ್ಯಾಂಗೆ ಕೊಡೋಕ್ಕಾಗ್ತದೆ ನೀವೇ ಹೇಳ್ರಿ ನೋಡಿ. ಮೀಟಿಂಗಲ್ಲಿ ಏನು ಚರ್ಚೆ ನಮ್ಮಲ್ಲಿ ಯಾವುದೇ ನನಗೇನು ಹೇಳಿ ಮಾಡ್ತಾರೆ ಅವರಿಬ್ರು ಭಿನ್ನಾಭಿಪ್ರಾಯ ಇಲ್ಲ ಅಂತ ಇಲ್ಲ. ನಾನು ನಿಮಗೆ ಕೇಳ್ತೀನಿ, ಅವರಿಬ್ಬರು ಮೀಟಿಂಗ್ ಮಾಡಿದರೆ ಹೈಕಮಾಂಡಿಗೆ ಗೊತ್ತು, ಅವ್ರಿಗೆ ಗೊತ್ತು. ಅದನ್ನು ನಾನು ರಿಯಾಕ್ಷನ್ ಯಾಕೆ ಕೊಡ್ಬೇಕ್ರಿ? ಏ ನಮಗೆ ಕೇಳಿ ಮಾತಾಡೋದಿಲ್ಲ ಅವ್ರು ಏನು ಮಾತಾಡಿದರೆ ಇಲ್ಲ ಅದು ಅವರಿಗೆ ವರಿಷ್ಠರಿಗೆ ಗೊತ್ತು. ದಯಮಾಡಿ ಅದ್ರ ಬಗ್ಗೆ ನಮಗೆ ರಿಯಾಕ್ಷನ್ ಕೇಳಬೇಡಿ. ನೋಡ್ರಿ, ಹೊಂದಾಣಿಕೆ ಆಗದೆ ಇದ್ರೆ ಪಕ್ಷ ಇರ್ತದಲ್ಲ, ಪಕ್ಷನಾಗ ಯಾರು ಬೇಕಾದವ್ರು ಎಲ್ಲರೂ ಹೊಂದಾಣಿಕೆ ಆಗೇ ಬದುಕಬೇಕು ನಾವು. ಪಕ್ಷ ಬಿಟ್ಟು ಯಾರು ಅದೀವೇನು? ಪಕ್ಷದಕ್ಕಿಂತಲೂ ಯಾರೂ ದೊಡ್ಡವರಲ್ಲ. ನನ್ನ ಅಭಿಪ್ರಾಯ ವೈಯಕ್ತಿಕ ಇದು. ಮತ್ತಿನ್ನು ಅವರು ಪಕ್ಷದ ವಿಷಯದಲ್ಲಿ ಅವ್ರು ಏನು ನಿರ್ಣಯ, ಸೂಕ್ತ ನಿರ್ಣಯ ತಗೋಬೇಕು ಅವ್ರು ತಗೋತಾರಂತ ನಮ್ಗೆ ಆಸೆ ಅದ. ಸಿಎಂ ಕುರ್ಚಿಯ ಗೊಂದಲ ಮಧ್ಯೆ ಹಲವಾರು ನೋಡ್ರಿ, ಗೊಂದಲನೇ ಇಲ್ಲ. ಈಗ ಮೀಟಿಂಗ್ ಮಾಡಿಕೊಂಡು ಉಪಹಾರ ಇಬ್ಬರು ಕೂಡ ಸೇರಿಸಿಕೊಂಡು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ಆ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಕ್ಕೆ ಒಂದು ಜವಾಬ್ದಾರಿತ ಸಚಿವರಾಗಿ ನೀವು ಏನು ಆಶೆ? ನಾನು ನೋಡ್ರಿ, ನನಗಿಂತಲೂ ಹೆಚ್ಚು ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಬ್ಬರು ಪಕ್ಷನೂ ನಡೆಸಬೇಕು, ಸರ್ಕಾರವೂ ನಡೆಸಬೇಕು. ಮತ್ತು ಅವರು ವರಿಷ್ಠರು ಅವ್ರಿಗೆ ನಿರ್ದೇಶನ ಕೊಟ್ಟ ಮೇಲೆ ಅವ್ರು ಸೇರಿದ್ರೆ ಪಾಪ ಅವ್ರು ಏನು ಮಾತಾಡೋರು ನನಗೆ ಹೆಂಗೆ ಗೊತ್ತಾಗ್ತದೆ? ಅಲ್ಲಿನ ಅಲ್ಲಿ ಮಾತಾಡಕತ್ತಾರ, ನೀವು ಇಲ್ಲಿ ನನಗೆ ಹಿಡ್ಕೊಂಡು ನಿಂತೀರಿ. ಮುಗುತ್ತಾ? ಭಾಳ ಚಲೋ ಆಯ್ತು. ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್. ಮತ್ತು ಇದಕ್ಕಿಂತ ಏನು ಜಾಸ್ತಿ ಬೇಕು ನಿಮಗೆ? ಈಗ ಕ್ಲೋಸ್ ಮಾಡ್ರಲ್ಲ ಲಘು ಹೋಗಿದ್ದನ್ನು. ಈ ನೋಡ್ರಿ, ಯಾಕೆ CLP ಬೇಕ್ರಿ? ಪಕ್ಷದ ವರಿಷ್ಠ ಇದ್ದಾಗ CLP ಆಗಬೇಕು ಏನಂತ? CLPಯಲ್ಲಿ ಇದನ್ನ ಮಾತನಾಡಿ ಶಾಸಕರು ಒಮ್ಮತನ ತಗೊಳ್ಳಿ. ಅವ್ರು ಹೇಳಿದರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ನನಗೆ ಗೊತ್ತಿರೋ ಮಟ್ಟಿಗೆ ಫಸ್ಟ್ ಪಕ್ಷ ಏನು ಆದೇಶ ಮಾಡ್ತದೆ ಅದರ ನಂತರ CLP. ಹಾಂ, ಪಕ್ಷದ ಆದೇಶನೂ ನಾವು ನೋಡಬೇಕಾಗ್ತದೆ. ವೈಯಕ್ತಿಕ ಅಭಿಪ್ರಾಯನೂ ಅವ್ರದ್ದು ಎಲ್ಲರದು ಕೇಳಿಕೊಂಡು ಏನು ನಿರ್ಣಯ ಸೂಕ್ತ ಆಗ್ತದೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ಮಾಡೇ ಮಾಡ್ತಾರೆ. ಅವರು ವರಿಷ್ಠರು ಮಾಡ್ತಾರೆ, ಮುಖ್ಯಮಂತ್ರಿನೂ ಮಾಡ್ತಾರೆ, ಉಪಮುಖ್ಯಮಂತ್ರಿನೂ ಮಾಡ್ತಾರೆ. ಈ CM ಕುರ್ಚಿ ಗದ್ದಲದೊಳಗಡೆ ಸಚಿವ ಸ್ಥಾನ ನೀಡೋದು ಏನು ಚಿಂತನೆ? ನೀವು ಇನ್ನೂ ಅದನ್ನು ಬಗೆಹರಿಸ್ಕೊಂಡು ಬನ್ನಿರಿ, ಆಮೇಲೆ ಅದನ್ನು ಮಾತಾಡೋಣ.